सो गाइज लास्ट वीडियोल नावेमी अरे हेलो वर्ड ना ये प्रिंट मोदी कन्सोल लॉग मोदी बेसिकली अंत नोडी इवतन वीडियो कंप्लीटली कन्सोल बैंक तेको कन्सोल नावेबू ईन अंत कंप्लीट इनफार्मेशन निम्हे प्रोवैडी स्वल स्वल्प ऐन कन्फ्यूशन क्रियेट आगबू बट कन्फ्यूशन क्रियेट आरू कूड़ा अद कन्फ्यूशन इवग होल्डी ओके सो इवे कन्फ्यूशन क्रियेट आंतर ऐसे अरे नेक्स्ट बरबरता ऐन नावे क्लियर माता होती टापिक्स आवे कन्फ्यूशन क्लियर आगता होता है ओके बट कन्सोल बे रिलेटेड टू कन्सोल वीडियोनो इलु फंक्षन सो ना तक अब यहाँ रीति वर्क ऐन अंत कन्फ्यूशन है होल्डी सद्य के इन फ्यूचर टापिक्स यहाँ रीति क्लियर माता होती आ रीति निम्हे आ कन्फ्यूशन कूड़ा क्लियर आगता होते ओके सो विदाउट वेस्टिंग एनी टाइम स्टार्ट लेट्स गेट स्टार्टेड सो गाइस यारादरू वेबसाइट डेवलपमेंट कल्तकोबेकु अंदुकोंडिद्रे HTML CSS ऑलरेडी अपलोड माडिदीनि इवाग जावास्क्रिप्ट ना अपलोड माड्ता इदीनि वेब डेवलपमेंट कोर्स इन कन्नड अन्नुवंत प्ले लिस्ट अल्ली सो अदक्कोस्कर एल्लरिगू हेळ्ता इदीनि ई प्ले लिस्ट ना सेव माडि इट्कोळ्ळि आदष्टु निम्म फ्रेंड्स गळ जोते शेर माडि इदे प्ले लिस्ट ना अष्टु वीडियोस गळन्नु नोडोदरिंदागि नीवु अल्ली कळेदु होगल्ल ईजी आगि नीवु एनु माडबहुदु वेबसाइट डेवलपमेंट ना कल्तकोबहुदु अकस्मात् नीवु एनादरू बरी जावास्क्रिप्ट ना कल्तकोबेकु अंदुकोंडिद्रे ई प्ले लिस्ट ना असेस् माड्कोळ्ळि ओके सो जावास्क्रिप्ट कोर्स इन कन्नड अंत सो ई प्ले लिस्ट इंदा नीवु एनु माडबहुदु जावास्क्रिप्ट ना कल्तकोबहुदु ओके सो अंदर इवेनकोण ना विजुअल स्टूडियो कोडल बंदू इतना गो लाइव मेले क्लीकोण ऑल राइट सो यह रीति प्रिंट आगता है जावा स्क्रिप्ट कोर्स इन कन्नड अंत बरता है कन्सोल बरोण यह रीति कानस्ता है नमें ओके सो इन स्वल्प जूम इटकोण ओके सो यहाँ कन्सोल ओपन मे जस्ट राइट क्लिक इंस्पेक्ट एलिमेंट अदादे कन्सोल अंतर अद्वे क्लिक नम कन्सोल ओपन आगे ओके सो इवे आलरेडी ना जावास्क्रिप्ट फाइल है अद्वान ना HTML ऐनमी लिंक यूसिंग अ स्क्रिप्ट टैग सो इव ना डायरेक्टली ऐंबा ना JS फाइल नानु एडिटिंग स्टार्ट ओके सो इवेगे ना एरू लाइन तेज हाँती कन्सोल लॉग बे आलरेडी गोतागिदे अदेनमते सिंपल सिंपली लॉग मे ओके सो नावे मेसेज को अदानते लॉग मे ओके सो इत नम क्लियर आगे कन्सोल लॉग वन आउटपुट को प्रेसेंटली ओके अदे ना अदे रीति नावेन बेकारू कन्सोल लॉग मोदी अदे रीति वेबसाइट बेकारू ओपन लाइक यूट्यूब ओपन मिवा ओपन मूल इले इंस्पेक्ट मूँ ओके इंद कूड़ा नहीं कन्सोल ओपन मोबाइल इले टूल ऐन एरर्स तोर्ता है ओके इन नोड़बू ना इत वार्निंग बेसिकली ओके सो इत वार्निंग इत वार्निंग एरर यहाँ रीति बरत रेड कलर बरत ना इंदू रीति को कन्सोल डॉट क्लियर CLEAR क्लियर अंत को ना ऐन एंटर को इटकोली इन कन्सोल कंप्लीटली क्लियर आगते ओके सो इत फंक्शन क्लियर ओके सो ई रीति नावेनबू कन्सोल लॉग यूज़ कन्सोल यूज़ बेसिकली वेबसाइटली कन्सोल वर्क आगते प्रेसेंटली या जावास्क्रिप्ट लोड आगे निम्हे गए ओके सो ना स्टार्टिंगल वेबसाइट डेवलपमेंट कोर्स स्टार्ट टाइम नावे रिक्वेस्ट मू बैक नम फ्रंट एंडली नमें HTML CSS जावास्क्रिप्ट इवूर फैल्स बंदिर्तवे अंत सो आ फैल्स नावी एक्सिक्यूट इवे प्रेसेंटली ना यूट्यूब यू फंक्षन नं गो अदर ना इन एक्सिक्यूट बट ये वो वेबसाइट में होंगे नहीं कन्सोल कन्सोल मुखातर अद्द जावास्क्रिप्ट फैल्स ऐंबू एक्सिक्यूट ऐसे इवन डेजन डेवलपर्स तुम स्ट्रांग हैकिंग बैंक आलमोस्ट एलू इनफार्मेशन सो अदर वेबसाइट तुम स्ट्रांग रेडीतारेन बेबूद कन्सोलू अस्ट सेंसिटिव इनफार्मेशन ओके सो इवेनकोण नमद मेन टापिक बरण इले नमु कन्सोल लॉग हेलो वर्ड को हेलो वर्ड प्रिंट आगता है यहाँ रीति हेलो वर्ड प्रिंट आगता है नोड़ी ना स्टार्टिंग नमेन बरता वार्निंग्स बरता सो आ रीति नावे वार्निंग्स जनरेट अरे इन एनी केस ओके डेवलपर्स किलो सिचुवेशन बर्तवे अंत सिचुवेशन ना वार्निंग्स एरर्स थ्रो मत अंत टाइम नावे वार्निंग्स क्रियेट मेरे नावेमती सिंपली कन्सोल डॉट डब्ल्यू आर एंड वार्न अंत को नावे वार्निंग को नावी को ना इलेन को दिस इज अ वार्निंग वार्निंग अंत को नाती एंड सेमिकोलन को क्लोज मे नोड़बाँ वार्निंग जनरेट आगे दिस इज अ वार्निंग अंत बरत क्लिक एनोनिमस एट AppJS डॉट JS ओके सो इले लाइन बरत कोर्ता है सेकेंड लाइन ऐन बरता है वार्निंग जनरेट आगे नम सेकेंड लाइन नावेमी वार्न जनरेट मासी अदे रीति इन बरते नमु एर्रर इन एनी केस यूज सिचुवेशन बरत डेवलपिंग सो अदर इवेल गे कन्सोल डॉट
ಎರರ್ ಅಂತ ಕೊಟ್ಬಿಟ್ಟು ನಾನು ಏನಾದರೂ ಕೊಟ್ಟರೆ ಇಲ್ಲಿ ಎರರ್ನ ನಾವು ಜನ್ರೇಟ್ ಮಾಡ್ಬೋದು. ದಿಸ್ ಈಸ್ ಆ್ಯಂಡ್ ಎರರ್ ಅಂತ ಕೊಟ್ಬಿಟ್ಟು ನಾನು ಏನು ಮಾಡ್ಬೋದು, ಇಲ್ಲಿ ಎರರ್ನ ಜನ್ರೇಟ್ ಮಾಡಿಸ್ಬೋದು. ಇಲ್ಲಿ ನೋಡ್ಬೋದು ವಾರ್ನಿಂಗ್ ಯಾವ ರೀತಿ ಬರುತ್ತೆ, ಎರರ್ ಯಾವ ರೀತಿ ಸಿಂಬಲ್ ಬರುತ್ತೆ ಅಂತ ನೋಡ್ಬೋದು. ವಾರ್ನಿಂಗ್ಗೆ ರೆಡ್ ಕಲರ್ನಲ್ಲಿ ಏನು ಬರುತ್ತೆ, ಕ್ರಾಸ್ ಸಿಂಬಲ್ ಬರುತ್ತೆ. ಸೊ ವಾರ್ನಿಂಗಿಗೆ ಸಾರಿ ಎರರ್ಗೆ ಕ್ರಾಸ್ ಸಿಂಬಲ್ ಬರುತ್ತೆ, ವಾರ್ನಿಂಗಿಗೆ ಏನು ಬರುತ್ತೆ ನೋಡ್ಬೋದು ಇಲ್ಲಿ. ಓಕೆ, ಸೊ ಸ್ವಲ್ಪ ಡಿಫ್ರೆನ್ಸ್ ಇದೆ. ಓಕೆ, ಸೊ ಈ ರೀತಿ ನಾವು ಎರರ್ಸ್ಗಳನ್ನು ಕೂಡ ಜನ್ರೇಟ್ ಮಾಡಿಸ್ಬೋದು, ಈ ರೀತಿ ನಾವು ವಾರ್ನಿಂಗ್ಸ್ನ ಜನ್ರೇಟ್ ಮಾಡಿಸ್ಬಹುದು. ಓಕೆ, ಸೊ ಅದಾದಮೇಲೆ ಬರುತ್ತೆ ನಮ್ಮದು. ಓಕೆ, ಕ್ಲಿಯರ್ ಬಗ್ಗೆ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಇನ್ನೊಂದು ಸರ್ತಿ ಯೂಸ್ ಮಾಡ್ಕೊಂಡು ನೋಡೋಣ ಕ್ಲಿಯರ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಕನ್ಸೋಲ್ ಡಾಟ್ ಕ್ಲಿಯರ್ನ ಯೂಸ್ ಮಾಡ್ಕೊಂಡೆ ಅಂತ ಇಟ್ಕೊಳ್ಳಿ. ನಾನು ಇಲ್ಲಿ ಕ್ಲಿಯರ್ನ ಯೂಸ್ ಮಾಡ್ಕೊಂಬಿಟ್ಟು ನಾನು ಎಂಟರ್ ಕೊಟ್ಟೆ. ಓಕೆ ಸಾರಿ, ಎಂಟರ್ ಕೊಡಬಾರ್ದಾಗಿತ್ತು, ಸೇವ್ ಕೊಟ್ಟೆ. ನೋಡ್ಬೋದು ಇದೇನಾಗ್ತಾ ಇದೆ ಅಂದರೆ ಫಸ್ಟ್ ಎಲ್ ಇವನ್ನೆಲ್ಲ ಎಕ್ಸಿಕ್ಯೂಟ್ ಮಾಡಿಸ್ತಾ ಇದೆ, ಅದಾದಮೇಲೆ ನಮ್ಮ ಕನ್ಸೋಲ್ನ ಕ್ಲಿಯರ್ ಮಾಡಿಸ್ತಾ ಇದೆ, ಇಲ್ಲಿ ಏನು ಉಳಿಸ್ತಾ ಇಲ್ಲ. ಓಕೆ, ಸೊ ಆ ರೀತಿ ವರ್ಕ್ ಆಗುತ್ತೆ ಕ್ಲಿಯರ್ ಬೇಸಿಕಲಿ. ಓಕೆ, ನಾವು ಡೈರೆಕ್ಟ್ಲಿ ಇಲ್ಲಿ ಕೂಡ ಯೂಸ್ ಮಾಡ್ಕೋಬೋದು ಕನ್ಸೋಲ್ ಡಾಟ್ ಕ್ಲಿಯರ್ನ. ಅದು ಆದಮೇಲೆ ನಮ್ಮದು ಬರುತ್ತೆ ಕನ್ಸೋಲ್, ಸಾರಿ ಕನ್ಸ್ಟ್ರಕ್ಟರ್ ಬಂತದು, ಕನ್ಸೋಲ್ ಡಾಟ್ ಟೇಬಲ್. ಟೇಬಲ್ ಸೊ ಇಲ್ಲಿ ನಾ ಏನು ಮಾಡ್ಬೋದು ಅಂದರೆ ಆಬ್ಜೆಕ್ಟ್ಸ್ನ ಅಥವಾ ಅರೇಸ್ನ ನಾ ಏನು ಮಾಡ್ಬೋದು, ಟೇಬಲ್ ಮಾಡಿಸ್ಬೋದು. ಆಬ್ಜೆಕ್ಟ್ಸ್ ಆಗಿರಲಿ ಅಥವಾ ಅರೇಸ್ ಆಗಿರಲಿ, ನಾ ಏನು ಮಾಡ್ಬೋದು ಇಲ್ಲಿ ಟೇಬಲ್ ಮಾಡಿಸ್ಬೋದು. ಇಲ್ಲೊಂದು ಅರೇನ ಕೊಟ್ಟು ನೋಡ್ತೀನಿ ನಾನು, 1 2 3 4 5 ಅಂತ. ಸೊ ಇಷ್ಟು ಕೊಟ್ಬಿಟ್ಟು ನಾನು ಏನು ಮಾಡ್ತೀನಿ, ಇದನ್ನ ಸೇವ್ ಮಾಡ್ರೆ ಈ ರೀತಿ ಏನಾಗುತ್ತೆ, ನಂದು ಟೇಬಲ್ ರೆಡಿ ಆಗುತ್ತೆ. ಇಂಡೆಕ್ಸ್ ವ್ಯಾಲ್ಯೂ ಏನಿದೆ, 0 ಇಂಡೆಕ್ಸ್ ವ್ಯಾಲ್ಯೂನಲ್ಲಿ ಇದು 1 ಬರ್ತಾ ಇದೆ, 1 ಇಂಡೆಕ್ಸ್ ವ್ಯಾಲ್ಯೂನಲ್ಲಿ 2 ವ್ಯಾಲ್ಯೂ ಇದೆ. ಸೊ ಇಂಡೆಕ್ಸ್ ವ್ಯಾಲ್ಯೂ ಬಗ್ಗೆ ಅದೆಲ್ಲ ಇವಾಗ ನೀವು ಅದಕ್ಕೆ ಹೇಳಿದೆ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಸೊ ಅದಕ್ಕೆ ಏನು ಮಾಡಿ, ಹೋಲ್ಡ್ ಮಾಡಿ ಇಟ್ಕೊಳ್ಳಿ ನಿಮ್ಮ ಕನ್ಫ್ಯೂಷನ್ಸ್ನ. ಇನ್ ಫ್ಯೂಚರ್ನಲ್ಲಿ ನಾವು ಯಾವಾಗ ಟಾಪಿಕ್ಸ್ಗಳನ್ನ ಕ್ಲಿಯರ್ ಮಾಡ್ತಾ ಹೋಗ್ತೀವೋ ಅಂಥ ಟೈಮ್ನಲ್ಲಿ ನಿಮ್ಗೆ ಇವೆಲ್ಲ ಕ್ಲಿಯರ್ ಆಗ್ತಾ ಹೋಗ್ತವೆ. ಇಂಡೆಕ್ಸ್ ವ್ಯಾಲ್ಯೂ ಅನ್ನೋದು ಆಗಿರಲಿ ಅಥವಾ ಅರ್ರೇ ಅನ್ನುವಂತಹ ಕಾನ್ಸೆಪ್ಟ್ ಆಗಿರಲಿ, ಅಥವಾ ನೆಕ್ಸ್ಟ್ ಇನ್ನೊಂದಿದೆ ಆಬ್ಜೆಕ್ಟ್. ಸೊ ಆಬ್ಜೆಕ್ಟ್ ಕಾನ್ಸೆಪ್ಟ್ ಕೂಡ ನಿಮಗೆ ಏನಾಗೋದು ಸ್ವಲ್ಪ ಡಿಫಿಕಲ್ಟ್ ಅನಿಸ್ಬಹುದು. ಏನಕ್ಕೆ ಇವಾಗ ಗೊತ್ತಿಲ್ಲ ನಿಮಗೆ, ಅದಕ್ಕೆ ಡಿಫಿಕಲ್ಟ್ ಅನಿಸುತ್ತೆ ಅಥವಾ ಕನ್ಫ್ಯೂಷಿಂಗ್ ಅನಿಸುತ್ತೆ. ಓಕೆ, ನಂಬ್ 1 ಅಂತ ಕೊಟ್ಬಿಟ್ಟು ನಾನು ಇಲ್ಲಿ ಆಬ್ಜೆಕ್ಟ್ಸ್ನ ಕೊಡ್ತಾ ಹೋಗ್ಬೋದು ಲೈಕ್ ದಿಸ್. ನಂಬ್ 1ಗೆ ಇದನ್ನ ಕೊಟ್ಟೆ, ಆಮೇಲೆ ನಮ್ಮ 2ನಲ್ಲಿ ಏನು ಕೊಡ್ತೀನಿ ನಾನು, 2 ಕೊಡ್ತೀನಿ. ಅದು ಆದಮೇಲೆ ನಮ್ಮ 3ನಲ್ಲಿ, ಓಕೆ ನಮ್ಮ 3ನಲ್ಲಿ ಏನು ಕೊಡ್ತೀನಿ, 3 ಅಂತ ಕೊಡ್ತೀನಿ. ಇಷ್ಟು ಕೊಟ್ಬಿಟ್ಟು ನಾನು ಏನಾದರೂ ಇದನ್ನ ಸೇವ್ ಮಾಡಿಕೊಂಡ್ರೆ ಇಲ್ಲಿ ನೋಡ್ಬೋದು ಏನಾಗ್ತಿದೆ, ಆಬ್ಜೆಕ್ಟ್ಸ್ದು ಒಂದು ಟೇಬಲ್ ರೆಡಿ ಆಗ್ತಾ ಇದೆ. ನಮ್ಮ 1 ಪ್ಲೇಸ್ನಲ್ಲಿ ಏನಿದೆ 1 ಇದೆ, ನಮ್ಮ 2 ಪ್ಲೇಸ್ನಲ್ಲಿ ಏನಿದೆ 2 ಇದೆ, ನಮ್ಮ 3 ಪ್ಲೇಸ್ನಲ್ಲಿ 3 ಇದೆ. ಓಕೆ, ಇದನ್ನ ಆಬ್ಜೆಕ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಬ್ಜೆಕ್ಟ್ ಕಂಪ್ಲೀಟ್ಲಿ ಓಪನ್ ಆಗ್ತಾ ಇದೆ. ಈ ರೀತಿ ನಾವೇನು ಮಾಡ್ಬೋದು, ಟೇಬಲ್ಸ್ನ ಕ್ರಿಯೇಟ್ ಮಾಡಬಹುದು. ಓಕೆ, ಸೊ ಆಲ್ ರೈಟ್, ಟೇಬಲ್ಸ್ ಕನ್ಸೋಲ್ ಡಾಟ್ ಟೇಬಲ್ಸ್ ಬಗ್ಗೆ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನ ಏನು ಮಾಡ್ಕೊಳ್ಳೋಣ, ಕ್ಲಿಯರ್ ಮಾಡ್ಕೊಂಬಿಡೋಣ. ಓಕೆ, ಸೊ ಮೆಸಫ್ ಆಗೋದು ಬೇಡ ಜಾಸ್ತಿ. ಓಕೆ, ಸೊ ಕ್ಲಿಯರ್ ಇದೆ ನಮ್ಮ ಕನ್ಸೋಲ್. ಮತ್ತು ಏನೇನು ತಿಳ್ಕೊಂಡ್ವಿ ಇವಾಗ, ವಾರ್ನ್ ಬಗ್ಗೆ ತಿಳ್ಕೊಂಡ್ವಿ, ಎರರ್ ಬಗ್ಗೆ ತಿಳ್ಕೊಂಡ್ವಿ, ಕ್ಲಿಯರ್ ಬಗ್ಗೆ ತಿಳ್ಕೊಂಡ್ವಿ, ಟೇಬಲ್ಸ್ಗೆ ಬಗ್ಗೆ ತಿಳ್ಕೊಂಡಿದ್ದೀವಿ. ಇಲ್ಲಿವರೆಗೂ ಇಷ್ಟೆಲ್ಲ ಕನ್ಸೋಲ್ಸ್ ಫಂಕ್ಷನ್ಸ್ ಬಗ್ಗೆ ನಮಗೆ ಇನ್ಫಾರ್ಮೇಷನ್ ಇದೆ. ಇವಾಗ ಕನ್ಸೋಲ್ ಡಾಟ್ ಅಸರ್ಟ್ ಅಂತ ಒಂದು ಫಂಕ್ಷನ್ ಬರುತ್ತೆ, ಅದು ಎದಕ್ಕೆ ಯೂಸ್ ಮಾಡ್ಕೊಳ್ತೀವಿ ಅಂತಂದರೆ ಕನ್ಸೋಲ್ ಡಾಟ್ ಅಸರ್ಟ್. ಸೊ ಇದು ಒಂಥರ ಏನು ಹೇಳ್ಬೋದು ಅಂದರೆ ಆ ಲೆವೆಲಿಗೇನಿಲ್ಲ, ಬಟ್ 1 ಲೆವೆಲ್ನಲ್ಲಿ ಇದನ್ನ ಏನಂತ ಹೇಳ್ಬೋದು ಅಂದರೆ ಇಫ್ ಎಲ್ಸ್ ಕಂಡೀಷನ್ ಥರ ಇದು ವರ್ಕ್ ಆಗುತ್ತೆ. ಇಫ್ ಎಲ್ಸ್ ಕಂಡೀಷನ್ನು ಕೂಡ ನಿಮಗೆ ಇನ್ನೂ ಗೊತ್ತಿಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಕನ್ಫ್ಯೂಷನ್ ಇರ್ಬೋದು. ಬಟ್ ಸಿಂಪಲ್ ವೇನಲ್ಲಿ ಎಕ್ಸ್ಪ್ಲೈನ್ ಮಾಡೋದಾದರೆ ಇವಾಗ ನಾನು ಏನು ಮಾಡ್ತೀನಿ, 1 ಈಸ್ ಗ್ರೇಟರ್ ದೆನ್ 2 ಅಂತ ಕೊಡ್ತೀನಿ. ಇದು ಟ್ರೂನಾ? ನೋ, ಇದು ಟ್ರೂ ಇಲ್ಲ. ಓಕೆ, ಸೊ 1 ಈಸ್ ಆಲ್ವೇಸ್ ಲೆಸರ್ ದೆನ್ 2. ಓಕೆ, ಸೊ ಇದು ನಮ್ಗೆ ಗೊತ್ತಿದೆ, 1 ಯಾವಾಗಲೂ 2ಕ್ಕಿಂತ ಚಿಕ್ಕದೆ, ರೈಟ್? ಸೊ ಅದಕ್ಕೋಸ್ಕರ ಇದು ಏನು ಮಾಡಬೇಕಂದ್ರೆ, ಈ ರೀತಿ ಏನಾದರೂ ಕಂಡೀಷನ್ಸನ್ನು ಕ್ರಿಯೇಟ್ ಮಾಡಿದರೆ, 1 ಈಸ್ ಗ್ರೇಟರ್ ದೆನ್ 2 ಈ ರೀತಿ ಆದಂಥ ಕಂಡೀಷನ್ಸ್ ಏನಾದರೂ ಬಂದಿದ್ದರೆ, ಅಂತಹ ಟೈಮ್ನಲ್ಲಿ ಇದು ಏನು ಮಾಡಬೇಕಂದ್ರೆ ಒಂದು ವಾರ್ನಿಂಗ್ನ ಕೊಡಬೇಕು, ಅಸರ್ಟ್ ಕೊಡಬೇಕು. ಸೊ ಅದನ್ನು ಯಾವ ರೀತಿ ಕೊಡಬೇಕು ಅಂದರೆ, ಇಟ್ ಈಸ್ ನಾಟ್ ಪಾಸಿಬಲ್ ಅಂತ ಕೊಟ್ಬಿಟ್ಟು ನಾನು ಏನು ಮಾಡ್ತೀನಿ, ಇದನ್ನ ಸೇವ್ ಮಾಡ್ಕೊಳ್ತೀನಿ. ಇವಾಗ ನೋಡ್ಬೋದು, ಅಸರ್ಷನ್ ಫೇಲ್, ಇಟ್ ಈಸ್ ನಾಟ್ ಪಾಸಿಬಲ್ ಅಂತ ಬರ್ತಾ ಇದೆ. ಓಕೆ, ಸೊ ಅದೇ ರೀತಿ ನಾನು ಇಲ್ಲಿ 1 ಬದಲಾಗಿ ಏನಾದರೂ 5 ಕೊಟ್ಟರೆ, 5 ಕೊಟ್ಬಿಟ್ಟು ನಾನು ಏನಾದರೂ ಇದನ್ನ ಸೇವ್ ಮಾಡಿದ್ರೆ ಇಲ್ಲಿ ಅಸರ್ಷನ್ ಹೋಗ್ಬಿಡುತ್ತೆ. ಓಕೆ, ಸೊ ಏನಕ್ಕೆಂದರೆ ಇದು ಟ್ರೂ ಇದೆ, 5 ಈಸ್ ಆಲ್ವೇಸ್ ಗ್ರೇಟರ್ ದೆನ್ 2, ಇದು ಟ್ರೂ ಆಗಿರೋ ಕಾರಣದಿಂದಾಗಿ ಇಟ್ ಈಸ್ ನಾಟ್ ಪಾಸಿಬಲ್ ಪ್ರಿಂಟ್ ಆಗಲಿಲ್ಲ. ಅಕಸ್ಮಾತ್ ಇದೇನು ಫಾಲ್ಸ್ ಆಗಿತ್ತು ಅಂದರೆ, ಲೈಕ್ 0 ಕೊಟ್ಟಿದ್ರೆ ನಾನು ಇಲ್ಲಿ ವ್ಯಾಲ್ಯೂಸ್ನ, ಓಕೆ ಸೊ 0 ಏನಾದರೂ ನಾನು ವ್ಯಾಲ್ಯೂನ ಕೊಟ್ಟಿದ್ರೆ ಇಲ್ಲಾಯ್ತು ಅಸರ್ಷನ್ ಫೇಲ್ಡ್, ಇಟ್ ಈಸ್ ನಾಟ್ ಪಾಸಿಬಲ್ ಅಂತ ಬರ್ತಾ ಇತ್ತು. ಓಕೆ, ಒಂಥರ ಹೇಳೋದಾದರೆ ಸಿಂಗಲ್ ಲೈನ್ ಇಫ್ ಎಲ್ಸ್ ಕಂಡೀಷನ್ ಅಂತ ಹೇಳಬಹುದು, ಬಟ್ ಆ ರೀತಿ ವರ್ಕ್ ಆಗಲ್ಲ, ಬಟ್ ಇನ್ ಎನಿ ಕೇಸ್ ಹೇಳ್ಬೋದು. ಓಕೆ, ಸೊ ಅದಾದಮೇಲೆ ಬರುತ್ತೆ ನಮ್ಮದು ಟೈಮ್ ಫಂಕ್ಷನ್. ಟೈಮ್ ಫಂಕ್ಷನ್ ಯಾವ ರೀತಿ ಅಂದರೆ, ನಮ್ಮದು ಇಲ್ಲಿಂದ ಇಲ್ಲಿವರೆಗೂ ಫ್ರಾಮ್ ಹಿಯರ್ ಟು ಹಿಯರ್ ಏನೇನು ವರ್ಕ್ ಆಗಿದೆಯೋ, ಇದು ಎಷ್ಟು ಸೆಕೆಂಡ್ಸ್ನಲ್ಲಿ ವರ್ಕ್ ಆಗಿದೆ, ಸೊ 8 ಸೆಕೆಂಡ್ಸ್ನಲ್ಲಿ ಇದು ಎಂಡ್ ಆಯಿತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದೇನಾದರೂ ಇತ್ತು ಅಂದರೆ, ನಾವು ಏನು ಮಾಡ್ಬೋದು ಅಂದರೆ, ಜಸ್ಟ್ ಇಲ್ಲಿ ಏನು ಮಾಡ್ತೇನೆ ನಾನು, ಸ್ಟಾರ್ಟಿಂಗ್ನಲ್ಲೇ ಕನ್ಸೋಲ್ ಡಾಟ್ ಟೈಮ್ ಅಂತ ಕೊಡ್ತೀನಿ. ಅದರೊಳಗಡೆ ಏನಂತ ಕೊಡ್ತೀನಿ, ಇಲ್ಲಿ ಕೋಡ್ ಅಂತ ಕೊಡ್ತೀನಿ. ಓಕೆ, ಸೊ ಕೋಡ್ ಅಂತ ಕೊಟ್ಬಿಟ್ಟು ಇದನ್ನ ಎಂಟರ್ ಕೊಟ್ಟೆ. ಸೊ ಇಲ್ಲೇನು ಮಾಡ್ಕೊಳ್ಳೋಣ, ಎಂಡ್ನಲ್ಲಿ ಬಂದುಬಿಟ್ಟು ಇನ್ನೊಂದು ಕನ್ಸೋಲ್ ಡಾಟ್
टाइम एंड ना यूज़ ಮಾಡ್ಕೊಳ್ತೀನಿ टाइम एंड ना यूज़ ಮಾಡ್ಕೊಂಡು ಇಲ್ಲಿ ಏನು ಕೊಡ್ತೀನಿ अगेन ಕೋಡ್ ಕೊಡ್ತೀನಿ ಓಕೆ ಸೋ ಕೋಡ್ ಅಂತ ಕೊಟ್ಬಿಟ್ಟು ಇದು ಸೆಮಿಕೊಲನ್ ಕೊಟ್ಟು ಸೇವ್ ಮಾಡಿದ್ರೆ ಇಲ್ಲಿ ನೋಡೋದು ಟೈಮರ್ ಕೋಡ್ ಡಸ್ ನಾಟ್ ಎಕ್ಸಿಸ್ಟ್ ಓಕೆ ಸೋ ವಾಟ್ ವೆಂಟ್ ರಾಂಗ್ ಓ ಸಾರಿ ಏನಾಯ್ತು ಅಂದ್ರೆ ಇಲ್ಲಿ ನಾನು ಏನು ಮಾಡ್ತಾ ಇದೀನಿ ಕನ್ಸೋಲ್ ಕ್ಲಿಯರ್ ನ ಯೂಸ್ ಮಾಡ್ಕೊಳ್ಳೋ ಕಾರಣದಿಂದಾಗಿ ನಮ್ಮ ಡಾಟಾ ಎಲ್ಲ ಹೊರಟ ಹೋಗ್ತಾ ಇದೆ ಓಕೆ ಸೋ ಅದಕ್ಕೋಸ್ಕರ ಈ ಕೋಡ್ ಕೂಡ ಹೊರಟ ಹೋಗ್ತಾ ಇದೆ ಅದಕ್ಕೋಸ್ಕರ ಇದು ಏನು ಹೇಳ್ತಾ ಇದೆ ಟೈಮರ್ ಕೋಡ್ ಡಸ್ ನಾಟ್ ಎಕ್ಸಿಸ್ಟ್ ಅಂತ ಹೇಳ್ತಾ ಇದೆ ನಾನು ಏನು ಮಾಡ್ತೀನಿ ಜಸ್ಟ್ ಇನ್ನ ಕನ್ಸೋಲ್ ಡಾಟ್ ಕ್ಲಿಯರ್ ಇದೆ ಅಲ್ಲ ಇವನು ಎರಡನ್ನೂ ಏನು ಮಾಡ್ತೀನಿ ಕಮೆಂಟ್ ಔಟ್ ಮಾಡ್ಕೊಳ್ತೀನಿ ಕಮೆಂಟ್ ಯಾವ ರೀತಿ ಮಾಡಬೇಕು ಅಂತಂದರೆ ಆ ಲೈನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕಂಟ್ರೋಲ್ ಪ್ಲಸ್ ಫ್ರಂಟ್ ಸ್ಲ್ಯಾಶ್ ಸ್ಲ್ಯಾಶ್ನ ಕೊಟ್ಟರೆ ಏನಾಗುತ್ತೆ ಅದು ಕಮೆಂಟ್ ಆಗುತ್ತೆ ಓಕೆ ಸೊ ಕಮೆಂಟ್ ಮಾಡಿಬಿಡ್ತೀನಿ ಕಮೆಂಟ್ ಕೊಟ್ಟು ಸೇವ್ ಕೊಡ್ತೀನಿ ಸೇವ್ ಕೊಟ್ಟಾಗ ಇದು ಏನಿತ್ತು ಮೊದಲಿಂದೆಲ್ಲ ಡಾಟಾ ಬಂದಿದೆ ಇವಾಗ ಇವಾಗ ನೋಡ್ಬೋದು ಕೋಡ್ 0.406 ಮಿಲಿ ಸೆಕೆಂಡ್ಸ್ ಸೊ ಈ ರೀತಿ ಇಷ್ಟು ಸ್ಪೀಡ್ನಲ್ಲಿ ಏನಾಗ್ತಾ ಇದೆ ನಮ್ಮ ಕೋಡ್ ಎಕ್ಸಿಕ್ಯೂಟ್ ಆಗ್ತಾ ಇದೆ ಓಕೆ ಸೊ ಈ ರೀತಿ ಏನು ಮಾಡ್ತೀವಿ ನಾವು ಕನ್ಸೋಲ್ ಡಾಟ್ ಫಂಕ್ಷನ್ಸ್ಗಳನ್ನ ಯೂಸ್ ಮಾಡ್ಕೊಳ್ತೀವಿ ದಿಸ್ ಇಸ್ ಆಲ್ ಅಬೌಟ್ ಕನ್ಸೋಲ್ ಕನ್ಸೋಲ್ ಯಾವ ರೀತಿ ವರ್ಕ್ ಆಗುತ್ತೆ ಏನು ಎತ್ತ ಎರರ್ ಯಾವ ರೀತಿ ಜನ್ರೇಟ್ ಮಾಡ್ತೀವಿ ವಾರ್ನಿಂಗ್ನ ಯಾವ ರೀತಿ ಜನ್ರೇಟ್ ಮಾಡ್ತೀವಿ ಟೇಬಲ್ನ ಯಾವ ರೀತಿ ರೆಡಿ ಮಾಡ್ಕೋತೀವಿ ಅಸರ್ಷನ್ ಅಂತ ಅಂದರೆ ಏನು ಆ ಟೈಮ್ ಬಗ್ಗೆ ತಿಳ್ಕೊಂಡಿದ್ವಿ ಸೊ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ ಸೊ ಗುರು ಇವನ್ನೆಲ್ಲ ಏನಕ್ಕೆ ಹೇಳ್ತಾ ಇದೆ ಹೆಂಗೆ ಯೂಸ್ ಮಾಡ್ಕೊಳ್ತೀವಿ ಬರೋಣ ಅದು ಆ ಟಾಪಿಕ್ಸ್ಗೆ ಕೂಡ ಬರೋಣ ಬಟ್ ಪ್ರೆಸೆಂಟ್ಲಿ ಇವನ್ನ ಕ್ಲಿಯರ್ ಮಾಡ್ಕೊಳ್ಳಿ ಓಕೆ ಐ ಥಿಂಕ್ ಸೊ ನಿಮಗೆ ಈ ಟಾಪಿಕ್ ಕ್ಲಿಯರ್ ಆಗಿರಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಕನ್ಫ್ಯೂಷನ್ ಇರುತ್ತೆ ನನಗೆ ಗೊತ್ತು ಅದು ಓಕೆ ಯಾಕೆಂದರೆ ನಾ ಸ್ಟಾರ್ಟಿಂಗ್ನಲ್ಲಿ ಕಲಿತಾಗ ಕೂಡ ನನಗೆ ಕನ್ಫ್ಯೂಷನ್ ಇತ್ತು ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಕ್ಲಿಯರ್ ಆಗಿದ್ರೆ ದಟ್ಸ್ ಗ್ರೇಟ್ ಕ್ಲಿಯರ್ ಆಗಿಲ್ಲ ಅಂದರೆ ಡೋಂಟ್ ವರಿ ಮುಂದೆ ಬರುವಂಥ ಟಾಪಿಕ್ಸ್ನಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ ಸೊ ವಿಡಿಯೋ ಅಷ್ಟಾಗಿದ್ರೆ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಸಿಂಗ ನೆಕ್ಸ್ಟ್ ವಿಡಿಯೋದಲ್ಲಿ ಅಲ್ಲಿವರೆಗೂ ನೋಡ್ತಾರೆ ಎಂಜಾಯ್ ಮಾಡ್ತಾರೆ ಕಲಿತಾರೆ ಕಲಿಸ್ತಾರೆ ಜಯ ಹಿಂದ್ ವಂದೇ ಮಾತರಂ